ನನ್ನ ಪ್ರೀತಿಯ ಹಾಡು. ನಮಸ್ತೆ ವೀಕ್ಷಕರೇ, ಇದು ಮಲ್ಬಾರ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಇವರು ಅರ್ಪಿಸುವಂತಹ ನನ್ನ ಪ್ರೀತಿಯ ಹಾಡು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಕರಾವಳಿಯ ಗಾನ ಕೋಗಿಲೆಗಳ ಕಲರವದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆಗೆ ಇದ್ದಾರೆ ಒಬ್ಬರು ಅದ್ಭುತ ಗಾಯಕರು, ಶ್ರಾವ್ಯ ಅಲ್ತಾರ್ ಇವರು. ಪ್ರಿಯ
ಪ್ರೀತಿಯ ಹಾಡು ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದಂತಹ ಸ್ವಾಗತ ಮೇಡಮ್. ಧನ್ಯವಾದಗಳು. ಎಸ್, ಈ ಒಂದು ಸಂಗೀತದಲ್ಲಿ ಆಸಕ್ತಿ ಅನ್ನೋದು ನಿಮಗೆ ಹೇಗೆ ಬಂತು? ಈ ಸಂಗೀತದ ಆಸಕ್ತಿ ನಾನು 3-4 ವರ್ಷ ಇರುವಾಗಲೇ ಹಾಡ್ತಿದ್ದೆ ಅಂತೆ. ಸೊ ಅವಾಗಲೇ ನನ್ನ ವಾಯ್ಸ್ ಚೆನ್ನಾಗಿತ್ತು ಅಂತ ಅಮ್ಮ ಅಪ್ಪಂಗೆ ಸಿಂಗಿಂಗ್ ಕ್ಲಾಸಿಗೆ ಹಾಕಬೇಕಂತ ಅನಿಸ್ತು. ಅವರಿಗೆ ಆಸೆ ಆಯಿತು, ಅಂದರೆ ನನ್ನನ್ನು ದೊಡ್ಡ ಸಿಂಗರ್ ಮಾಡಬೇಕಂತ. ಆಮೇಲೆ ನಾನು ಅವಾಗ ಸರಿಗಮಪಾಲ ಬರ್ತಿತ್ತಲ್ಲ, ಅದನ್ನು ತುಂಬ ಇಂಟ್ರೆಸ್ಟಲ್ಲಿ ನೋಡ್ತಾ ಇದ್ದೆ, ಅವ್ರ ಜೊತೆ ಹಾಡ್ತಾ ಇದ್ದೆ ಅಂತೆ. ಹಾಗೆ ನಾನು 4th 5th ಬರುವಾಗ ಅವ್ರು ನನಗೆ ಸಿಂಗಿಂಗ್ ಕ್ಲಾಸಿಗೆ ಹಾಕಿದ್ರು. ಬಟ್ ನನಗೆ ಸ್ಟಡೀಸ್ ಮೇಲೆ ಸಹ ತುಂಬ ಆಸಕ್ತಿ ಇತ್ತು. ಸೊ ಎರಡೂ ಮ್ಯಾನೇಜ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಒಂದು 2 years ಸಿಂಗಿಂಗ್ ಕ್ಲಾಸಿಗೆ ಹೋಗಿ ಅದನ್ನು ಡ್ರಾಪ್ ಔಟ್ ಮಾಡಿ ಆಮೇಲೆ ಮನೆಯಲ್ಲೇ ಸಂಗೀತ ಕಲಿತಾ ಇದ್ದೆ. ಓಕೆ, ಸಂಗೀತಕ್ಕೆ ಯಾರು ನಿಮ್ಮ ಗುರುಗಳು ಯಾರು? ಗುರುಗಳು ಮೊದಲನೇ ಗುರು ಅಂದರೆ ಅಮ್ಮನೇ. ಓಕೆ, ಆಮೇಲೆ ನಾನು ಜಯಶ್ರೀ ಭಟ್ ಹೇರಾಡಿ ಅವರಲ್ಲಿ ಹೋಗ್ತಾ ಇದ್ದೆ. ಆಮೇಲೆ ರಾಜೇಶ್ ಅನ್ಬೋಗ್ ಬಾರ್ಕೂರ್ಸ್ ಅವ್ರ ಹತ್ರ ಕಲ್ತಿದ್ದೀರಾ. ಅಮ್ಮ ಮೊದಲನೇ ಗುರು ಅಂತ ಹೇಳಿದ್ರಿ ನೀವು. ಸೊ ಅಮ್ಮ ಹೇಗೆ ಹಾಡುಗಳನ್ನೆಲ್ಲ ಹಾಡ್ತಾರಾ? ಹೇಗೆ ಅವರ ಟೀಮ್ ಇದೆಯಾ? ಇಲ್ಲ, ಅಮ್ಮ ಹಾಡೋದಿಲ್ಲ. ಬಟ್ ಲೈಕ್ ನನಗಿಂತ ಜಾಸ್ತಿ ಅಮ್ಮಂಗೆ ಟೆನ್ಷನ್ ಇರುತ್ತೆ ಪ್ರೋಗ್ರಾಮಿಗೆ ಹೋಗೋದು ಎಲ್ಲ. ಅಂದರೆ ಸಾಂಗ್ಸ್ ಎಲ್ಲ ಯಾವ್ದು ಚೆನ್ನಾಗಾಗುತ್ತೆ, ಯಾವ ಇವೆಂಟಿಗೆ ಯಾವ ಸಾಂಗ್ಸ್ ಹಾಡಬೇಕು, ಇಲ್ಲ ನನಗೆ ಪ್ರೋಗ್ರಾಮ್ಸಿಗೆ ಹೋಗುವಾಗ ಬಾಟಲಿಂದ ಹಿಡಿದು ಸಾಂಗ್ ಬುಕ್ ಎಲ್ಲದು ಅವಳೇ ರೆಡಿ ಮಾಡಿ ಕೊಡೋದು. ಅವಳಿಗೆ ತುಂಬ ಇಷ್ಟ. ಅವರೇ ಫುಲ್ ಸಪೋರ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಎಲ್ಲಿ ಎಲ್ಲ ಪ್ರೋಗ್ರಾಮ್ ಕೊಟ್ಟಿದ್ದೀರಾ ಇಷ್ಟವರೆಗೆ ಒಂದು ಅಂದಾಜು? ಪ್ರೋಗ್ರಾಮ್ಸ್ ಒಂದು 250 to 300 ಪ್ರೋಗ್ರಾಮ್ಸ್ ವರೆಗೆ ಕೊಟ್ಟಿದ್ದೇನೆ. ಮ್ಯಾಂಗ್ಳೂರಲ್ಲಿ, ಶೃಂಗೇರಿಯಲ್ಲಿ ಅಲ್ಲೆಲ್ಲ ಕೊಟ್ಟಿದ್ದೇನೆ. ಅಡವಿಟ್ಟು ಬಂದೆ ನಾನು, ಕಣ್ಮುಚ್ಚಿ ನಾನೋದನೆ ಪುಟವೊಂದನು, ಹರಿಯುವ ಮುನ್ನವೇ ತನ್ಮಯಳಾದೆನು, ತಿಳಿಯುವ ಮುನ್ನವೇ ಕಣ್ಮರೆಯಾಗಲೇ ಹೇಳು, ಮರೆಯುವ ಮುನ್ನವೇ. ತಿಳಿಯಬೇಡ ನೀನು ಕನಸಿನಲ್ಲಿ ಕಂಡರೆ, ಬೇರೆ ಏನು ಹೇಳುವಾಗ ಕಣ್ಣು ತುಂಬಿ ಬಂದರೆ, ಈ ಮನಸ್ಸಿಗೆ ಭಾಸವು ಅಲ್ಲಿ ನೀನು ನನ್ನ ಕೂಗಿದಂತೆ, ಸಣ್ಣ ಸಲ್ಲಾಪವನ್ನು ನಡೆಸುತ್ತ ನಾನಿಂತೆ, ಮನಸ್ಸಲ್ಲಿ ಅಂದ ಮಾತು ತಡವಾಗಿ ಕೇಳಿದೆನು, ಗೊತ್ತಿಲ್ಲದೇನಾಗಿ ಚಲಿ ಹೆಸರೊಂದನು, ಅಳಿಸುವ ಮುನ್ನವೇ ತನ್ಮಯಳಾದೆನು, ತಿಳಿಯುವ ಮುನ್ನವೇ ಕಣ್ಮರೆಯಾಗಲೇ ಹೇಳು, ಮರೆಯುವ ಮುನ್ನವೇ.
ಸಾಂಗಿಗಳಿಗೆಲ್ಲ ಹಾಡಿದ್ದೀರಾ ಅಂತ ಕೇಳಿದೆ ನಾನು. ಯಾವುದೆಲ್ಲ ಆಲ್ಬಮ್ ಸಾಂಗಿಗೆ ಹಾಡಿದ್ದೀರಾ? ಮಂದಾರ್ತಿ ಸಾಂಗ್ ಇದು, ಸುಂದರ ಊರಿ ನಂದವತಿ ಅಂತ. ಆಮೇಲೆ ನಮ್ಮದು ಗ್ರಾಮ ದೇವತೆ ಕಾಜರಳ್ಳಿ ಅಮ್ಮನ ಸಾಂಗು. ಆಮೇಲೆ ತುಂಬ ಪೇಜ್ನಲ್ಲಿ ಅವರು ಕವರ್ ಸಾಂಗ್ಸ್ ಎಲ್ಲ ಇರ್ತದಲ್ಲ, ಅದೆಲ್ಲ ಸಾಂಗ್ಸ್ ಎಲ್ಲ ಹಾಡಿದ್ದೇನೆ. ಇದು ನೀವು ಸ್ಕೂಲ್ ಅಂತ ಹೇಳಿದ್ರಿ, ಸ್ಕೂಲಿಗೆ ಹೋಗ್ತಾ ಮತ್ತೆ ಇದನ್ನು ಕೂಡ ಹೇಗೆ ಮ್ಯಾನೇಜ್ ಮಾಡ್ತೀರಾ ಸ್ಟಡೀಸ್ ಮತ್ತೆ ಇದನ್ನು? ಅಂದರೆ ಸ್ಕೂಲಿಗೆ ಹೋಗುವಾಗ ಕೆಲವೊಮ್ಮೆ ಸಂಡೇಸ್ ಮಾತ್ರ ಪ್ರೋಗ್ರಾಮಿಗೆ ಹೋಗ್ತಾ ಇದ್ದೆ. ಆಮೇಲೆ ಎಕ್ಸಾಮ್ ಟೈಮ್ಸ್ ಎಲ್ಲ ಅಷ್ಟೊಂದು ಪ್ರೋಗ್ರಾಮ್ ಹೋಗ್ತಾ ಇರಲಿಲ್ಲ. ಈವ್ನಿಂಗ್ ಬಂದು ಅಂದರೆ ಫುಲ್ ಸ್ಟಡಿ ಮಾಡ್ತಾ ಇದ್ದೆ, 3-4 ಅವರ್ಸ್ ಎಲ್ಲ ಸ್ಟಡಿ ಮಾಡ್ತಾ ಇದ್ದೆ. ಓಕೆ, ಎದೆ ತುಂಬಿ ಹಾಡುವೆನು ಅದಕ್ಕೆ ಕಾರ್ಯಕ್ರಮಕ್ಕೆ ಕೂಡ ಹೋಗಿದ್ದೀರಾ. ಸೊ ಅದು ಹೇಗೆ ಅನಿಸಿದೆ, ಅದರದ್ದೊಂದು ಅನುಭವ ತಿಳಿಸ್ಬೋದಾ? ಹಾಂ, ಅಂದರೆ ಇಲ್ಲೆಲ್ಲ ನಾವು ಲೈಕ್ ಸಣ್ಣ ಪುಟ್ಟ ಪ್ರೋಗ್ರಾಮ್ಸಿಗೆಲ್ಲ ಹೋಗೋದಲ್ಲ, ಅಲ್ಲಿ ಹೋಗುವಾಗ ತುಂಬ ಸ್ಟೇಜ್ ಫಿಯರ್ ಇದ್ದಿತ್ತು ನನಗೆ, ಏನಾಗ್ತದೆ ಹೇಗಿರ್ತಾರೆ ಎಲ್ಲ ಅಂತ. ಬಟ್ ಎಲ್ಲ ಫ್ರೆಂಡ್ಲಿ ಇದ್ದಿದ್ರು. ಬೆಂಗಳೂರು ಆಡಿಷನ್ಸ್ ತನಕ ಹೋಗಿದ್ದೆ, ತುಂಬ ಖುಷಿ ಆಯಿತು ಹಾಡಿ. ಲೈವ್ ಮ್ಯೂಸಿಕಲ್ಲೆಲ್ಲ ಹಾಡಲಿಕ್ಕೆ ಇದ್ದಿತ್ತು. ಲೈವಲ್ಲೆಲ್ಲ ಹಾಡಿದ್ದೀರಾ? ಖುಷಿಯಾಗಿದೆ ಅದರಲ್ಲೆಲ್ಲ, ಎದೆ ತುಂಬ ಹಾಡಿವೆ. ಎಲ್ಲಿವರೆಗೆ ಬಂದಿದ್ದೀರಾ ಅದರಲ್ಲಿ? ಇಲ್ಲ, ಅಂದರೆ ಸ್ಟುಡಿಯೋ ರೌಂಡ್ ಅಷ್ಟೇ. ಸ್ಟುಡಿಯೋ ರೌಂಡ್. ಬೇರೆ ಯಾವುದೆಲ್ಲ ಆಡಿಷನ್ಗೆ ಹೋಗಿದ್ದೀರಾ? ಸರಿಗಮಪ ಆಡಿಷನ್ಗೆ ಹೋಗಿದ್ದೇನೆ, ಎದೆ ತುಂಬಿ ಹಾಡುವೆನು, ಕನ್ನಡಕ್ಕೆ ಹೋಗಿಲ್ಲ. ಆಮೇಲೆ ಇಲ್ಲಿ ಎಲ್ಲ ಲೋಕಲ್ ಆಡಿಷನ್ಸಿಗೆಲ್ಲ ಹೋಗ್ತಾ ಇರ್ತೀನಿ. ಎಲ್ಲಿಯಾದರೂ ಅವಾರ್ಡ್ ಬಂದಿರುವಂಥದ್ದು ಯಾವುದಾದ್ರೂ ನೆನಪಿದೆಯಾ? ವಾಯ್ಸ್ ಆಫ್ ಕರಾವಳಿಯಲ್ಲಿ ಟಾಪ್ 25ಗೆ ಹೋಗಿದ್ದೆ. ಆಮೇಲೆ ಮೊನ್ನೆ SPL 2023 ಇದ್ದಿತ್ತು, ಅದರಲ್ಲಿ ಒಂದು ಟೀಮಲ್ಲಿ 9 ಮೆಂಬರ್ಸ್ ಇರ್ತಿದ್ರು. ನಮ್ಮ ಟೀಮ್ ಸೆಕೆಂಡ್ ಬಂದಿತ್ತು. ಹೇಗೆ ಟೀಮ್ ಎಲ್ಲ ಹೇಗೆ ಮಾಡಿದ್ರಿ ನೀವು ಅದನ್ನು? ಅದು ಅವ್ರು ಚಿಟ್ಟು ಪಿಕ್ ಮಾಡಿ ಮಾಡೋದು. ಹಾಗೆ ಮಾಡಿದ್ದು. ಅದರಲ್ಲಿ ವಿನ್ನರ್ಸ್ ಅಂತವಾ? ಅದರಲ್ಲಿ ಸೆಕೆಂಡ್ ಬಂದೆ, ರನ್ನರ್ಸ್ ಅಪ್ ನಾವು. ಓಕೆ, ವೆರಿ ನೈಸ್. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ನಿನ್ನ ಕಂಡಾಗ ಸಂತೋಷವೇನು. ಕಂಡಂತೆ ಕುಣಿತು ಮನವು, ಹೂವಾಗಿ ಎರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಎರಳಿತು ತನುವು. ಹೃದಯದ ವೀಣೆಯನು ಹಿತವಾಗಿ ನುಡಿಸುತ್ತಲೇ, ಆನಂದ ತುಂಬಲು ನೀನು ನಾನರಿವೆನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ನಿನ್ನ ಕಂಡಾಗ ಸಂತೋಷವೇನು. ಅನುರಾಗ ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ. ಅನುರಾಗ ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ. ಹೃದಯವು ಧರಿಸಿದೆ, ಈ ಜೀವ ಸೋಲುತ್ತಿದೆ. ಸಂಗಾತಿಯಾದರೆ ನೀನು ನಾ ಉಳಿವೆನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ನಿನ್ನ ಕಂಡಾಗ ಸಂತೋಷವೇನು. ಮಲ್ಬಾರ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಇವರು ಅರ್ಪಿಸುವಂತಹ ನನ್ನ ಪ್ರೀತಿಯ ಹಾಡು ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮವನ್ನು ತೆಗೆದುಕೊಳ್ಳೋಣ. ನನ್ನ ಪ್ರೀತಿಯ ಹಾಡು.
ವಿರಾಮದ ನಂತರ ಮತ್ತೆ ನನ್ನ ಪ್ರೀತಿಯ ಹಾಡು ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಇಂಚರವೇ ಇಂಚರವೇ ಚೆಲ್ಲಿದ ಚೆಲುವಲ್ಲಿ ಚಂದ್ರನ ಎದೆಯಲಿ ಗಜಗುಳಿ ಇಡುವೆನ. ಜಾರಿ ಹಂಚಿ ಹೋಯ್ತು ನನ್ನ ಯೌವನದ ಒಳಗೆ, ಋತುಗಳೆಲ್ಲ ತೀರಿ ಮುಚ್ಚಿ ಹೋಯ್ತು ನನ್ನ ವಯ್ಯಾರದೊಳಗೆ. ಎದೆಯಾಯಿ ಸಿರಿಯಲಿ ಮಿಂಚು ಮಿಂಚಿ ಮರೆಯಾಯಿತು, ಮೃದಲ ಮೈ ಸಿರಿಯಲಿ ಜಗದ ಸೊಬಗು ಸೆರೆಯಾಯಿತು. ಮಾಯದ ಕನ್ಯೆಗೆ ಮಾಯದ ಕನಸಿದೆ, ಸುಂದರ ಪ್ರಕೃತಿ ಬಚ್ಚಿಡು ಸಂಗತಿ ನಾನೇ ನಾನೇ. ಇಂಚರವೇ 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 ಚೆಲ್ಲಿದ ಚೆಲುವಲ್ಲಿ ಚಂದ್ರನ ಎದೆಯಲ್ಲಿ ಗಜಗುಳಿ ಇಡುವೆನ. ತಂಗಾಳಿ ಕೂಡ ನಾಚಿ ನೀರಾಗೋಯ್ತು ನನ್ನ ತಣುಕು ಬೆಳಗಿನೊಳಗೆ, ಆಕಾಶ ಭೂಮಿ ಕೂಡ ದಾರಿ ಕಂಡ್ರು ನನ್ನ ಕಣ್ಣ ಬೆಳಗಿನೊಳಗೆ. ಗೆಳತಿ ನಾನೇ ನಾನೇ ಇಲ್ಲ ದಿಕ್ಕು ಸೊಕ್ಕುಗಳಿಗೆ, ಒಡತಿ ನಾನೇ ನಾನೇ ಇಂದು ಪಂಚಭೂತಗಳಿಗೆ. ಹೃದಯದ ರಥವಿದೆ ಚೆಲುವಿನ ಪದವಿದೆ, ಮಾಯದ ಲೋಕದ ಕಿನ್ನರಿ ಕಿನ್ನರಿ ನಾನೇ ನಾನೇ. ಇಂಚರವೇ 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 ಚೆಲ್ಲಿದ ಚೆಲುವಲ್ಲಿ ಚಂದ್ರನ ಎದೆಯಲ್ಲಿ ಗಜಗುಳಿ ಇಡುವೆನ. ಭೂಮಿ ನನ್ನದು ಗಗನ ನನ್ನದು, ಗಾಳಿ ಬೆಂಕಿ ನೀರು ನನ್ನದು, ನನಗಿಂತ ಯಾವ ಚಂದ ಜನುಮ ಜನುಮದೊಳಗು
ಪ್ರಕಾರ ಒಂದು ಗಾಯಕರಿಗೆ ಅವಕಾಶ ಅನ್ನೋದು ಎಷ್ಟು ಇಂಪಾರ್ಟೆಂಟ್? ಅವಕಾಶ ಅನ್ನೋದು ತುಂಬ ಇಂಪಾರ್ಟೆಂಟ್. ಬಿಕಾಸ್ ನನ್ನ ಪಪ್ಪ ಹೇಳ್ತಿದ್ರು ಅವರಿಗೂ ತುಂಬ ಹಾಡಲಿಕ್ಕೆಲ್ಲ ಆಸೆ ಇತ್ತು, ಆದರೆ ಮೊದಲು ಸ್ಟೇಜ್ ಸಿಗ್ತಾ ಇರಲಿಲ್ಲ. ಇವಾಗ ಆಪರ್ಚುನಿಟೀಸ್ ತುಂಬ ಇದೆ. ಅಂದರೆ ಅವರಿಗೆ ಸ್ಟೇಜ್ ಸಿಕ್ಕಿದ್ರೆ ಅವರು ಲೈಕ್ ಒಳ್ಳೆ ಸಿಂಗರ್ಸ್ ಅಪ್ಪ ಅಮ್ಮ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ, ಖುಷಿ ಅನಿಸ್ತದೆ, ತುಂಬ ಖುಷಿ ಅನಿಸ್ತದೆ. ಒಬ್ರಿಗೆ ಗಾಯಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಈ ಅವಕಾಶ ಕೆಲವರಿಗೆ ಅವಕಾಶ ಸಿಗ್ತದೆ, ಅದನ್ನು ಯೂಸ್ ಮಾಡ್ಕೊಳ್ಳೋದಿಲ್ಲ, ಸೊ ಅಂಥವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಅದೇ ಅಂದರೆ ಲೈಕ್ ಕೆಲವು ಸತಿ ಅಂದರೆ ಸ್ಟಡೀಸಲ್ಲಿ ಪ್ರಾಬ್ಲಮ್ ಆಗ್ತದೆ, ಎಲ್ಲ ಟೈಮ್ ಆಪರ್ಚುನಿಟೀಸ್ ಕೆಲವು ಸತಿ ಮಿಸ್ ಆಗ್ತದೆ. ಆದರೆ ಲೈಕ್ ನಮಗೆ ಟೈಮ್ ಇದ್ದರೂ ಕೂಡ ಅದನ್ನು ವೇಸ್ಟ್ ಮಾಡಬಾರ್ದು, ಬಿಕಾಸ್ ಎಲ್ರಿಗೂ ಅವಕಾಶ ಅನ್ನೋದು ಸಿಕ್ಕುವುದಿಲ್ಲ ಅಲ್ಲ. ಎಸ್, ಖಂಡಿತ. ಎಸ್, ಹಾಗೇನೆ ನೀವು ಹೇಳಿದ್ರಿ ಇದು ಆರ್ಕೆಸ್ಟ್ರಾಕ್ಕೆಲ್ಲ ಹೋಗ್ತೀರಾ ಅಂತ ಹೇಳಿ, ಎಲ್ಲಿಯಾದರೂ ನಿಮಗೆ ಒನ್ಸ್ ಮೋರ್ ಹೇಳಿದಂತಹ ಘಟನೆ ನಡೆದಿದೆಯಾ? ತುಂಬ ಟೈಮ್ ಹೇಳಿದೆ. ನಾನೀಗ ಕೇಳಿದೆ ಅದು ಕೋಳಿಕೆ ರಂಗ ಸಾಂಗ್ ತುಂಬಾನೇ ಒಳ್ಳೆ ಹಾಡಿದ್ದೀರಾ ಅದನ್ನು, ಅದಕ್ಕೆ ಒನ್ಸ್ ಮೋರ್ ಅಂತ ಯಾರು ಹೇಳಿಲ್ವಾ? ಹೇಳಿದ್ದಾರೆ. ಖಂಡಿತ ಬಂದೇ ಬರ್ತದೆ ಅದಕ್ಕೆ ಅಲ್ವಾ? ಎಸ್, ವಿದೌಟ್ ಟ್ರ್ಯಾಕ್ ನಿಮ್ಮ ಫೇವ್ರೆಟ್ ಸಾಂಗ್ ಯಾವುದಾದ್ರೂ ಒಂದೆರಡು ಲೈನ್ ಹಾಡ್ಬೋದಾ? ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರುಗೋಣ ಬಾರ ಕೋಲು ಕೋಲ, ಕೋಲ ಚಿನ್ನ ತರುಗೋಣ ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರುಗೋಣ ಬಾರ ಕೋಲು ಕೋಲ, ಕೋಲ ಚಿನ್ನ ತರುಗೋಣ ಬಾರ ಕೋಲು ಕೋಲ. ಊರ ಸೀಮೆಯ ದಾಟಿ ಕಾಡ ಗಡಿಯನ್ನು ಸೇರಿ ನಾಡ ಸಂಪತ್ತು ತರ ಬನ್ನಿ. ಊರ ಸೀಮೆಯ ದಾಟಿ ನಾಡ ಗಡಿಯನ್ನು ಸೇರಿ ನಾಡ ಸಂಪತ್ತು ತರ ಬನ್ನಿ. ಬನ್ನಿ ಬೆಳಗ ಬೆಳಸಿಗೆ ಬನ್ನಿ ಭೂಮಿ ತಾಯಿಗೆ ಬನ್ನಿ, ಬೆಳಗ ಬೆಳಸಿಗೆ ಬನ್ನಿ ಭೂಮಿ ತಾಯಿಗೆ ಬನ್ನಿ, ನಾಡ ಸಂಪತ್ತು ತರ ಬನ್ನಿ. ನಾಡ ಸಂಪತ್ತು ತರ ಬನ್ನಿ. ಬನ್ನಿ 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 ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರುಗೋಣ ಬಾರ ಕೋಲು ಕೋಲ, ಕೋಲ ಚಿನ್ನ ತರುಗೋಣ ಬಾರ ಕೋಲು ಕೋಲ. ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಗೆ ಹೇಗೆ ಅನಿಸಿತು? ಈಗ ಒಂದು ಹಾಡಿದ್ರಿ, ಹೇಗೆ ಅನಿಸಿತು? ತುಂಬ ಖುಷಿ ಆಯಿತು. ಇಲ್ಲೆಲ್ಲರೂ ಸಪೋರ್ಟ್ ಮಾಡ್ತೀರಾ, ಆಮೇಲೆ ನೀವು ಸಹ ತುಂಬ ಫ್ರೆಂಡ್ ಇದ್ದೀರಾ, ತುಂಬ ಖುಷಿ ಆಯಿತು. ಹಾಗೆಯೇ ಈಗೊಂದು ಫೀಲ್ಡಲ್ಲಿ ನಿಮಗೆ ಈ ಸಂಗೀತ ಫೀಲ್ಡ್ನಲ್ಲಿ ತುಂಬಾ ಒಂದು ಮರೆಯಲಾದಂತಹ ಖುಷಿ ತಂದಿರುವಂತಹ ಘಟನೆ ಯಾವುದಾದ್ರೂ ಇದೆಯಾ? ಹಾಂ, ತುಂಬ ಇದೆ. ಅಂದರೆ ಹೀಗೆ ಒನ್ಸ್ ಮೋರ್ ಅಂತ ಹೇಳ್ತಾರೆ. ಆಮೇಲೆ ನಾನು ಯಾವ ಪ್ರೋಗ್ರಾಮ್ಸಿಗೆ ಹೋದರೂ ಕೂಡ ಅಟ್ಲೀಸ್ಟ್ ಒಂದು 2-3 ಜನ ಆದರೂ ಮಿನಿಮಮ್ ಅಂದರೆ ಅವರು ಹೇಳ್ತಾರೆ, ನಿನ್ನ ವಾಯ್ಸ್ ತುಂಬ ಚೆನ್ನಾಗಾಯಿತು, ನೀನು ಹಾಡುವ ರೀತಿ ತುಂಬ ಇಷ್ಟ ಆಯಿತು, ಜನಪದ ವಾಯ್ಸ್ ನಿಂದು ತುಂಬ ಇಷ್ಟ ಆಯಿತು ಅಂತ ಎಲ್ಲರೂ ಪ್ರೋತ್ಸಾಹ ಮಾಡ್ತಾರೆ. ಅದೇ ಖುಷಿ ನನಗೆ. ಹಾಗೆಯೇ ಈ ಒಂದು ಫೀಲ್ಡಲ್ಲಿ ತುಂಬಾ ದುಃಖ ತಂದಿರುವಂತಹ ವಿಷಯ ಅಂದರೆ ಘಟನೆ ಯಾವುದಾದ್ರೂ ಇದೆಯಾ? ಕೆಲವರು ಅಂದರೆ ಸಂಗೀತದಲ್ಲಿ ಪ್ರೋತ್ಸಾಹ ಕೊಡಲ್ಲ ಅಲ್ಲ, ಅದೆಲ್ಲ ಸ್ವಲ್ಪ ಬೇಜಾರಾಗ್ತದೆ. ಇಲ್ಲಾಂದರೆ ಕೆಲವೊಂದು ಪ್ರೋಗ್ರಾಮಲ್ಲಿ ನಾವು ಹೋದಾಗ ಕೆಲವೊಮ್ಮೆ ಒಂದೇ ಸಾಂಗ್ ಸಿಗ್ತದೆ, ಕೆಲವೊಮ್ಮೆ ಸಾಂಗ್ಸೇ ಸಿಗಲ್ಲ. ಏನಾದರೂ ಲೈಕ್ ಮಳೆ ಬರೋದಾಗಿರ್ಬೋದು, ಆ ಥರ ತೊಂದರೆ ಆದರೆ ನಿಮಗೆ ಬೇಜಾರಾಗ್ತದೆ. ಜಿನಿಗಿರುವ ನೀರು ಎಲ್ಲೋ ಜರಿಯಾಗಿ ಹರಿದು, ಎಲ್ಲೋ ಸಾಗರವ ಸೇರೋ ಪ್ರೀತಿ ಏನಿದು, ಎಲ್ಲೋ ರವಿ ಬರುವ ಸಮಯ, ಎಲ್ಲೋ ಹೂವರಳು ಸರಸ, ಎಲ್ಲೋ ಚಿಲಿಪಿಲಿಯ ಭಾವವು, ಮುಂಜಾನೆ ಮಂಜು ಹನಿ ಭೂಮಿಲಿ ತಂಪಾಗಿ ತೇಡಿರುವ ಪ್ರೇಮ, ಕೆಂಪಾದ ಕಿರಣ ತುಸು ಹಾಯಾಗಿ ಭೂಮಿ ಮುತ್ತಿಟ್ಟ ಕಿವಿಗುಟ್ಟು ಪ್ರೇಮ. ಮರಳಾಗೆ ಬಣ್ಣ ಸುಸಿ ರಂಗನ್ ಚಲ್ತೈತೆ, ಈ ಸುವಲ್ ನಂದೋಗಿದ್ರೆ ಬದುಕು ವ್ಯರ್ಥ ಅನ್ಸ್ತೈತೆ. ಓ ಓ ಓ ಬೆಳ್ಳಿ ಬೆಳಕನ್ನು ಹೀರಿ ಸೊಂಪಾಗಿ ಹೂ ಬಿರಿದು ನಕ್ಕಂತ ನಗುವಲ್ಲಿ ಪ್ರೇಮ, ಹಚ್ಚ ಹಸಿರನ್ನು ತೋರಿ ಕಂಪ
ಮಾತುಗಳು ಜೈ ಕಾಡುವೊಲವಿದು ಪ್ರೇಮ ಹೊಸ ಲೋಕದಲ್ಲಿ ಸವಿಭಾವಗಳು ನನೆ ನಡೆಯುತ್ತ ಜಿಗಿದಿದೆ ಪ್ರೇಮ ಎಲ್ಲೋ ಜನಗಿರುವ ನೀರು ಎಲ್ಲೋ ಗರಿಯಾಗಿ ಹಿಡಿದು ಎಲ್ಲೋ ಸಾಗರವ ಸೇರು ಪ್ರೀತಿ ಏನಿದು ಎಲ್ಲೋ ರವಿ ಬರುವ ಸಮಯ ಎಲ್ಲೋ ಹೂಬರಡೋ ಸರಸ ಎಲ್ಲೋ ಚಿಲಿಪಿಲಿಯ ಭಾವವು ಭಾವವು ಮುಂಜಾನೆ ಮಂಜು ಹನಿ ಭೂಮಿಲಿ ತಂಪಾಗಿ ತೀಡಿರುವ ಪ್ರೇಮ ಕೆಂಪಾದ ಕಿರಣ ತುಸು ಹಾಯಾಗಿ ಮುತ್ತಿಟ್ಟ ಕಿವಿಗೊಟ್ಟು ಪ್ರೇಮ ಮಲ್ಬಾರ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಇವರು ಅರ್ಪಿಸುವಂತಹ ನನ್ನ ಪ್ರೀತಿಯ ಹಾಡು ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮವನ್ನು ತೆಗೆದುಕೊಳ್ಳೋಣ. ನನ್ನ ಪ್ರೀತಿಯ ಹಾಡು. ವಿರಾಮದ ನಂತರ ಮತ್ತೆ ನನ್ನ ಪ್ರೀತಿಯ ಹಾಡು ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
जरा पागल तूने मुझको है चुना तू होगा जरा पागल तूने मुझको है चुना कैसे तूने अन कहा सब सुना तू होगा जरा पागल तूने मुझको है चुना तू दिल सा है मेरा दीवाना दोनों मिल जाए शामों की तरह झूठी बातें मैं सारी मान लूं कि तेरी झूठी बातें मैं सारी मान लूं आँखों से तेरे सच सभी सब कुछ अभी जान लूं कि तेरी झूठी बातें सारी मान लूं से हम आवारा आदम के सांसें लिया ये मोह मोह के तारे तेरी उंगलियों से जा उलझे कोई टोह टोह ना लागे किस तरह के लगे सुलझे ಈ ಆಮಂತ್ರಣ ಅಂತೇಳಿ ಒಂದು ಕವರ್ ಸಾಂಗ್ ಎಲ್ಲ ಹಾಡಿದ್ದೀರಾ ಅಂತ ಹೇಳಿದ್ದೀರಾ ಸೊ ಅದ್ರ ಬಗ್ಗೆ ಹೇಳ್ಬೋದಾ ಸ್ವಲ್ಪ? ಆಮಂತ್ರಣ ಪೇಜಲ್ಲಿ ಕಿಶೋರಣ್ಣ ಅಂತ ಇದ್ದಾರೆ, ಅವರು ವಿಡಿಯೋ ಮಾಡ್ತಾರೆ. ಅವ್ರು ತುಂಬ ಸಾಂಗ್ಸ್ ಕೊಟ್ಟಿದ್ರು, ಅಂದರೆ ಫಿಲ್ಮ್ ಸಾಂಗ್ಸ್ ಎಲ್ಲ ಹಾಡಿದ್ದೆ ಅವ್ರ ಪೇಜಲ್ಲಿ. ಅದು ನಿಮಗೆ ಈಗ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಡ್ತಾರೆ, ಲೈವ್ ಆಗಿ ಸ್ಟೇಜಲ್ಲಿ ಹಾಡ್ತಾರೆ, ಯಾವುದು ತುಂಬ ಖುಷಿ ತರ್ತದೆ ನಿಮಗೆ? ಎರಡೂ ಖುಷಿ ಇದೆ. ಬಿಕಾಸ್ ನಾವು ಲೈವ್ ಆಗಿ ಹಾಡುವಾಗ ಎಲ್ಲ ಜನರನ್ನು ರೀಚ್ ಆಗೋದು ಇವಾಗ ಕಷ್ಟ ಇದೆ, ಬಿಕಾಸ್ ಅವರವ್ರದ್ದೇ ವರ್ಕ್ ಇರ್ತದೆ. ಬಟ್ ಸೋಷಿಯಲ್ ಮೀಡಿಯಾ ಅಂದರೆ ಇವಾಗ ಆಲ್ಮೋಸ್ಟ್ ಎಲ್ಲ ಪ್ರೋಗ್ರಾಮ್ಸ್ ಎಲ್ಲ ಲೈವ್ ಬರ್ತದೆ, ಸೊ ಎಲ್ಲರೂ ನೋಡ್ತಾರೆ, ಕಮೆಂಟ್ಸ್ ಮಾಡ್ತಾರೆ. ಅಂದರೆ ಕೆಲವರಿಗೆ ಲೈವ್ ಆಗಿ ಕಮೆಂಟ್ಸ್ ಎಲ್ಲ ಮಾಡಲಿಕ್ಕಾಗಲ್ಲ, ಬಟ್ ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ ಮಾಡ್ತಾರೆ. ಆಮೇಲೆ ತುಂಬ ಆಪರ್ಚುನಿಟೀಸ್ ಇರುತ್ತೆ, ತುಂಬ ಖುಷಿ ಆಗ್ತದೆ. ವೆರೈಟೀಸ್ ಆಫ್ ಸಾಂಗ್ಸ್ ಇರ್ತದೆ. ಸೊ ನಿಮ್ಮ ನೆಚ್ಚಿನ ಹಾಡು ಯಾವುದು? ಅಂದರೆ ಈಗ ಭಾವಗೀತೆ ಇರ್ಬೋದು, ಹಾಗೆ ಜಾನಪದ ಗೀತೆ, ಸ್ಲೋ ಸಾಂಗ್ಸು, ಮೆಲೋಡಿ ಸಾಂಗ್ಸ್ ಹಾಗೆ ಇರ್ತದೆ. ನಿಮ್ಮದು ಫೇವ್ರೆಟ್ ಸಾಂಗ್ ಯಾವುದು? ನನಗೆ ಜನಪದ ಗೀತೆ ಅಂದರೆ ತುಂಬ ಇಷ್ಟ, ಫಾಸ್ಟ್ ಬೀಟ್ ನಂಬರ್ದೆಲ್ಲ, ಅದನ್ನೇ ಜಾಸ್ತಿ ಹಾಡ್ತೀರಾ. ಭಾವಗೀತೆಯಲ್ಲಿ ಕೂಡ ಪ್ರೈಸ್ ತಂದಿದ್ದೀರಾ ಅಂತ ಕೇಳಿದೆ, ಸೊ ಎಲ್ಲಿ ಅದು? ಅದು ವರ್ಲ್ಡ್ ಫ್ಯಾಮಿಲಿ ಅಸೋಸಿಯೇಷನ್ ಅನ್ನೋರು ಮಾಡಿದ್ರು, ಅದರಲ್ಲಿ ಭಾವಗೀತೆಯಲ್ಲಿ ಸೆಕೆಂಡ್ ಬಂದಿದ್ದು. ಎಸ್, ಸೆಕೆಂಡ್ ಪ್ರೈಸ್ ತಂದಿರಿ. ಆಲ್ಮೋಸ್ಟ್ ಇದುವರೆಗೆ ಒಂದು ಅಂದಾಜು ಎಷ್ಟು ಪ್ರೈಸ್ ಬಂದಿರ್ಬೋದು ನಿಮಗೆ? ತುಂಬ ಬಂದಿದೆ, ತುಂಬ ಬಂದಿದೆ. ಇನ್ನಷ್ಟು ಪ್ರೈಸ್ ಸಿಗಲಿ ನಿಮಗೆ, ಇನ್ನಷ್ಟು ಹಾಡು ನಿಮ್ದು ಎತ್ತರಕ್ಕೆ ಬೆಳೀರಿ ನಿಮ್ಮ ವಾಯ್ಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಥ್ಯಾಂಕ್ ಯು ಅಕ್ಕ.
ಈಗ ನಾವು ಕಾರ್ಯಕ್ರಮದ ಕೊನೆಯ ಹಂತದಲ್ಲಿ ಇದ್ದೇವೆ. ಸೊ ಯಾರಿಗಾದರೂ ನೀವು ಈ ಒಂದು ಕಾರ್ಯಕ್ರಮದಲ್ಲಿ ಸಿಂಗರ್ಸಿಗಿರ್ಬೋದು ಏನಾದರೂ ಹೇಳೋದಕ್ಕಿದ್ರೆ, ಥ್ಯಾಂಕ್ಸ್ ಹೇಳೋದಕ್ಕಿದ್ರೆ ಹೇಳ್ಬೋದು. ಮೊದಲಿಗೆ ನನ್ನ ಗುರುಗಳು ಅಮ್ಮ ಪಪ್ಪಂಗೆ ತುಂಬ ಥ್ಯಾಂಕ್ ಯು ಹೇಳ್ತೀನಿ. ಆಮೇಲೆ ಫ್ಯಾಮಿಲಿಯಲ್ಲಿ ಕೂಡ ಎಲ್ಲ ಸಪೋರ್ಟ್ ಮಾಡ್ತಾರೆ, ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ತುಂಬ ಥ್ಯಾಂಕ್ ಯು. ಆಮೇಲೆ ಇಲ್ಲಿ ನನಗೆ ಆಪರ್ಚುನಿಟಿ ಕೊಟ್ಟಿದ್ದು ಕಿಶೋರಣ್ಣ ಆಮಂತ್ರಣ ಟೀಮಿಂದ, ಅವರಿಗೂ ತುಂಬ ಥ್ಯಾಂಕ್ ಯು ಹೇಳ್ತೀನಿ. ಆಮೇಲೆ ಸ್ಪಂದನ TV ಅವರಿಗೂ ಕೂಡ, ಎಲ್ರಿಗೂ ಇಲ್ಲಿ ವರ್ಕ್ ಮಾಡೋ ಎಲ್ರಿಗೂ ಕೂಡ ಥ್ಯಾಂಕ್ ಯು ಹೇಳ್ತೀನಿ. ಕೂನುಳ್ಳಿನು ಕೇನು ನಾನು ಒಂದು ಸೊನ್ನೆಗ ಇದು ಹಾಡು ಬದ್ದೆ ಬಾಯ್ ಬಿಡು ಅನ್ಬೇಕು ನನ್ನ ಮಗ. ಕೂನುಳ್ಳಿನು ಕೇನು ನಾನು ಒಂದು ಸೊನ್ನೆಗ ಇದು ಹಾಡು ಬದ್ದೆ ಬಾಯ್ ಬಿಡು ಅನ್ಬೇಕು ನನ್ನ ಮಗ. ನಾನು ಖೋ ನಾನು ಕೋ ಕೋಳಿಕೆ ರಂಗ, ನಾನು ಕೋ ಕೋಳಿಕೆ ರಂಗ, ನಾನು ಕೋ ಕೋಳಿಕೆ ರಂಗ, ನಾನು ಕೋ ಕೋಳಿಕೆ ರಂಗ. ನಾನು ತಿಪ್ಪಾರಳ್ಳಿ ಬೋರಣ್ಣವರ ಅಣ್ಣನ ಹೆಂಡತಿ ತಮ್ಮನ ತಟ್ಕಲ್ ಸಿಕ್ಕ ಮಗ. ನಾನು ತಿಪ್ಪಾರಳ್ಳಿ ಬೋರಣ್ಣವರ ಅಣ್ಣನ ಹೆಂಡತಿ ತಮ್ಮನ ತಟ್ಕಲ್ ಸಿಕ್ಕ ಮಗ. ನಾನು ಕೋ ಕೋಳಿಕೆ ರಂಗ, ನಾನು ಕೋ ಕೋಳಿಕೆ ರಂಗ, ನಾನು ಕೋ ಕೋಳಿಕೆ ರಂಗ, ನಾನು ಕೋ ಕೋಳಿಕೆ ರಂಗ. ನಾ ಹುಟ್ಟಿದ್ದೊಡ್ರಳ್ಳಿ, ನಾ ಬೆಳೆದಿದ್ದಾಡ್ರಳ್ಳಿ, ನಾ ಹುಟ್ಟಿದ್ದೊಡ್ರಳ್ಳಿ, ನಾ ಬೆಳೆದಿದ್ದಾಡ್ರಳ್ಳಿ. ಮದ್ವೆ ಆದದ್ ಮಾನ್ರಳ್ಳಿ, ನಮ್ಮ ಶಾಂತ ಉಗ್ರಪ್ಪ, ಅದು ಶೇಖರಪ್ಪ, ಇವರೆಲ್ಲ ಕಂಡವ್ರೆ ನನ್ನ. ಯಾಕಂದ್ರೆ ಇವರಿಗೆಲ್ಲ ಕೊಟ್ಟೀವ್ನಿ ಕೈನಾ. ನಾನು ಕೋ ಕೋಳಿಕೆ ರಂಗ, ನಾನು ಕೋ ಕೋಳಿಕೆ ರಂಗ, ನಾನು ಕೋ ಕೋಳಿಕೆ ರಂಗ, ನಾನು ಕೋ ಕೋಳಿಕೆ ರಂಗ. ಒಂದಾನೊಂದು ದಿನ ತುಂಬಿದ ಕತ್ಲಲ್ಲಿ, ನಾ ಒಂದಾನೊಂದು ದಿನ ತುಂಬಿದ ಕತ್ಲಲ್ಲಿ, ಎಣ್ಣೆ ಇಲ್ಲದ ದೀಪಗಳು, ಕುದುರೆ ಇಲ್ಲದ ಗಾಡಿಗಳು, ನಾ ತುಂಬಿದ ಮೈಸೂರಿಗೆ ಬಂದಿದ್ದೆ. ಅಲ್ಲಿ ದೊಡ್ಡ ಗಡಿಯಾರದ ದೀಪದ ಚೌಕದ ಕಂಬದ ಹಿಂದೆ ತಂದಿದ್ದ ತಂಗ್ಳನ್ನ ತಿಂತಿದ್ದೆ. ನಾನು ಕೋ ಕೋಳಿಕೆ ರಂಗ, ನಾನು ಕೋ ಕೋಳಿಕೆ ರಂಗ, ನಾನು ಕೋ ಕೋಳಿಕೆ ರಂಗ, ನಾನು ಕೋ ಕೋಳಿಕೆ ರಂಗ. ಕುದುರೆ ಮ್ಯಾಲೆ ಕುಂತಿದ್ದ ಸವಾರ ಎನ್ನೊಬ್ಬ, ಕುದುರೆ ಮ್ಯಾಲೆ ಕುಂತಿದ್ದ ಸವಾರ ಎನ್ನೊಬ್ಬ, ನನ್ನ ಹೆದರಿಸಿದ, ನನ್ನ ಬೆದರಿಸಿದ, ನನ್ನ ಹೆದರಿಸಿದ, ನನ್ನ ಬೆದರಿಸಿದ. ಯಾರೋ ನೀನು, ನಿನ್ನ ಹೆಸರೇನು ಅಂದ. ಅದಕ್ಕೆ ನಾ ಹೇಳಿದೆ, ನಾನು ಕೋ ಕೋಳಿಕೆ ರಂಗ, ನಾನು ಕೋ ಕೋಳಿಕೆ ರಂಗ, ನಾನು ಕೋ ಕೋಳಿಕೆ ರಂಗ, ನಾನು ಕೋ ಕೋಳಿಕೆ ರಂಗ,
ನಾನು ತಿಪ್ಪಾರಳ್ಳಿ ನಾನು ತಿಪ್ಪಾರಳ್ಳಿ ನಾನು ತಿಪ್ಪಾರಳ್ಳಿ ಗೋರಣ್ಣವ್ರ ಅಣ್ಣನ ಹೆಂಡತಿ ತಮ್ಮನ ನಡ್ಕಲ್ ತಡ್ಕಲ್ ಚಿಕ್ಕ ಮಗ. ನಾನು ಕೊಕ್ಕರಿಕೋ ನಾನು ಕೋ ಕೋಳಿಕೆ ರಂಗ ನಾನು ಕೋ ಕೋಳಿಕೆ ರಂಗ ನಾನು ಕೋ ಕೋಳಿಕೆ ರಂಗ ನಾನು ಕೋ ಕೋಳಿಕೆ ರಂಗ. ಅರೆ ಕೋನು ಲೀನು ಕೇನು ರಾವೊಂದು ಸೊನ್ನೆ ಯುಗ ಕೋಳಿಕೆ ರಂಗ ಕೋಳಿಕೆ ರಂಗ ಕೋಳಿಕೆ ರಂಗ ಕೋಳಿಕೆ ರಂಗ. Hello Mr. Hello Mr. Everybody ಕೇಳ್ಕೊಂಡ್ಬಿಡಿ ಎಲ್ಲಕ್ಕೂ ಇವನು ರೆಡಿ. ಆರು ಅಡಿ ಬೆಂಕಿ ಕಿಡಿ ಕೈಲಾದ್ರೆ ಇವನ ಹಿಡಿ. ಸಖತ್ ಕಿಲಾಡಿ ಒಂಚೂರು ಅನಾಡಿ ಕೋಟಿಗೊಬ್ಬರಡಿ ಧಮ್ಮಿದ ಹಿಡಿ ಹಿಡಿ. Hello Mr. Hello Mr. Everybody ಕೇಳ್ಕೊಂಡ್ಬಿಡಿ ಎಲ್ಲಕ್ಕೂ ಇವನು ರೆಡಿ. ಆರು ಅಡಿ ಬೆಂಕಿ ಕಿಡಿ ಕೈಲಾದ್ರೆ ಇವನ ಹಿಡಿ. ಸಖತ್ ಕಿಲಾಡಿ ಒಂಚೂರು ಅನಾಡಿ ಕೋಟಿಗೊಬ್ಬರಡಿ ಧಮ್ಮಿದ ಹಿಡಿ ಹಿಡಿ. Hello Mr. Hello Mr. Yeah. ಸತ್ಯವು ಅಡ್ರೆಸ್ಗಲ್ಲ ನ್ಯಾಯಕ್ಕೆ ನೀರು ಸಿಗಲ್ಲ. ಗಾಂಧಿಯ ನೋಟೆ ಎಲ್ಲರ ತಾಯಿ ನುಡಿ. ರೈಟ್ ಹ್ಯಾಂಡ್ ಕತ್ತಿರ ಮಾಲು ಲೆಫ್ಟ್ ಹ್ಯಾಂಡ್ಗೆ ತಿಳಿಯೋದಿಲ್ಲ. ಪೊಲೀಸು ಇವನ ಕಂಡ್ರೆ ಕಿರಿಕಿರಿ. ಪ್ರೀತಿ ಮಾಡಿಸೋ ಮುತ್ತು ಕೊಡುವ ಎದುರು ಹಾಕೊಂಡ್ರೆ ಎದ್ದೆ ಬಿಡುವ. ಕೋಟಿಗೊಬ್ಬರಡಿ ಧಮ್ಮಿದ ಹಿಡಿ ಹಿಡಿ. Hello Mr. Hello Mr. Yeah. You got brain so big that you use it good, but you do things that are wrong, that is impressive. Must be exciting and thrilling, so much to drool about to stop once and think of ಎಲ್ಲರೂ ಜೆಂಟಲ್ಮ್ಯಾನು ಆದರೂ ದುಡ್ಡಿಗೆ ಫ್ಯಾನು. ಕಾಲಕ್ಕೆ ತಕ್ಕ ಹಾಗೆ ಕುಣಿಬರು. ಕಾಯಲು ಕಾನೂನುಂಟು ಕೇಡಿಗೂ ಜಾಮೀನುಂಟು. ದುಡ್ಡಿಗೆ ಕೈಯ ಬೊಂಬೆ ಎಲ್ಲರೂ. 1000 ನೋಟು ಈ ನಮ್ಮ ಸಾಧಕದನ್ನು ಹಿಡಿದುಕೊಂಡು ಸೈಡಲ್ಲಿ ಹೋಗೋ ಬ್ರದರು. ಕೋಟಿಗೊಬ್ಬರಡಿ ಧಮ್ಮಿದ ಹಿಡಿ ಹಿಡಿ. Hello Mr. Hello Mr. Everybody ಕೇಳ್ಕೊಂಡ್ಬಿಡಿ ಎಲ್ಲಕ್ಕೂ ಇವನು ರೆಡಿ. ಆರು ಅಡಿ ಬೆಂಕಿ ಕಿಡಿ ಕೈಲಾದ್ರೆ ಇವನ ಹಿಡಿ. ಸಖತ್ ಕಿಲಾಡಿ ಒಂಚೂರು ಅನಾಡಿ ಕೋಟಿಗೊಬ್ಬರಡಿ ಧಮ್ಮಿದ ಹಿಡಿ ಹಿಡಿ.
ಹೆಲೋ ಮಿಸ್ಟರ್ ಇದುವರೆಗೆ ನಮ್ಮೊಂದಿಗೆ ಇದ್ದು ತಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ಹಂಚಿಕೊಂಡಿದ್ದಕ್ಕೆ ತಮಗೂ ಕೂಡ ಧನ್ಯವಾದ. ಥ್ಯಾಂಕ್ ಯು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನನ್ನ ಪ್ರೀತಿಯ ಹಾಡು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಒಬ್ಬರು ಅದ್ಭುತ ಗಾಯಕರು ಇದ್ದರು, ಶ್ರಾವ್ಯ ಅಲ್ತಾರ್ ಇವರು. ಇವರನ್ನು ಪರಿಚಯಿಸಿದ್ದೇವೆ. ಮುಂದಿನ ಕಾರ್ಯಕ್ರಮದಲ್ಲಿ ಇನ್ನೊಬ್ಬರು ಗಾಯಕರನ್ನು ಪರಿಚಯಿಸ್ತೇವೆ. ಅಲ್ಲಿವರೆಗೆ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸ್ಪಂದನ ವಾಹಿನಿ. ಧನ್ಯವಾದಗಳು. ನನ್ನ ಪ್ರೀತಿಯ ಹಾಡು